ಹಾಯ್ ಹಲೋ, ಹೇಗಿದ್ದೀರೆಲ್ಲರೂ? ತುಂಬ ಶೀತ ಆಗುತ್ತೆ. ಶೀತದಿಂದ ಕಫ ತುಂಬುತ್ತೆ. ಕಫ ಬಂದು ಎದೆಯಲ್ಲಿ ಕೂತ್ಕೊಳ್ಳುತ್ತೆ, ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ತಲೆನೋವು, ಜ್ವರ, ಕೆಮ್ಮು ಇಂಥದ್ದೆಲ್ಲ ಸ್ಟಾರ್ಟ್ ಆಗುತ್ತೆ. ಇವತ್ತು ನಾನೊಂದು ಒಳ್ಳೆ ಬೆಸ್ಟ್ ನಿಮಗೆ ಒಂದು ಹೋಮ್ ರೆಮಿಡಿ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಎದೆಯಲ್ಲಿ ಕಟ್ಟಿರುವ ಕಫ ಕ್ಷಣದಲ್ಲೇ ಮಾಯ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಇದನ್ನು ನೀವು ಯೂಸ್ ಮಾಡ್ಬೋದು. ಕರೆಕ್ಟಾಗಿ ನಾನು ಹೇಳ್ತೀನಿ ನೋಡಿ, ಅದೇ ರೀತಿ ಮಾಡಿ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ಓಕೆ, ಫಸ್ಟಿಗೆ ಇದಕ್ಕೆ ನಾನು ಅರ್ಧ ನೀರುಳ್ಳಿಯನ್ನು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಸಪ್ರೇಟಾಗಿ ಎಲ್ಲವನ್ನು ಜಜ್ಜಬೇಕು. ಮಿಕ್ಸಿಯಲ್ಲಿ ಎಲ್ಲ ಹಾಕ್ಲಿಕ್ಕೆ ಇಲ್ಲ. ಇದು ಯಾವುದು ಔಷಧಿ ಮಾಡುವಾಗ ಹೆಚ್ಚಾಗಿ ಮಿಕ್ಸಿ, ಬ್ಲೇಡ್ ಅಂಥದ್ದೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಿರಿಯರು ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಆದರೆ ನಾವು ಇದೇ ರೀತಿ ಜಜ್ಜಿ ಮಾಡಿ ಕಲ್ಲಲ್ಲಿ ಅಥವಾ ಯಾವುದರಲ್ಲಿ ಕೂಡ ಜಜ್ಜಿ ನೀವು ಬಟ್ಟೆಯಲ್ಲಿ ಹಾಕಿ ಕೂಡ ಜಜ್ಜಬಹುದು ಬೇಕಿದ್ದರೆ. ಈ ರೀತಿ ಜಜ್ಜಿ ಸರಿಯಾಗಿ ಫಸ್ಟಿಗೆ ನಾನು ನೀರುಳ್ಳಿಯನ್ನಲ್ಲಿ ಜಜ್ಜುತ್ತಾ ಇದ್ದೀನಿ. ಓಕೆ, ಇದರ ಇವಾಗ ರಸ ತೆಗೆಲಿಕೊಂಡು ಹಾಗಾಗಿ ನಾನು ಒಂದು ಬಟ್ಟೆಯಲ್ಲಿ ಹಾಕಿ ಸಣ್ಣದು ಯಾವುದಾದ್ರು ಖರ್ಚಿ ಬಟ್ಟೆ ಏನಾದರೂ ಇದ್ದರೆ ಅದರಲ್ಲಿ ಹಾಕಿ ಇದರ ರಸವನ್ನು ಹಿಂಡಿ ತೆಗೀರಿ. ಫಸ್ಟಿಗೆ ಎಲ್ಲವನ್ನು ಸಪ್ರೇಟಾಗಿ ಇಡಲಿಕ್ಕುಂಟು. ಇದನ್ನು ಸಪ್ರೇಟಾಗಿ ಒಂದು ಬೌಲಿಗೆ ಹಾಕಿ ಒಳ್ಳೆ ರೀತಿ ಎಲ್ಲ ರಸವನ್ನು ಹಿಂಡಿ ತೆಗೀರಿ ಕರೆಕ್ಟಾಗಿ. ಓಕೆ ನೋಡಿ, ಚೆನ್ನಾಗಿ ಬರುತ್ತೆ. ನೀರುಳ್ಳಿ ನಮ್ಮ ಕಫ, ತಲೆನೋವು, ಶೀತ, ಜ್ವರ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ ಇದೆ ಇದರಲ್ಲಿ. ಹಾಗಾಗಿ ಯಾರಿಗೆ ಕೂಡ ನೀವು ಇದನ್ನು ಕೊಡ್ಬೋದು. ಓಕೆ, ನೆಕ್ಸ್ಟ್ ನಾನಿಲ್ಲಿ ಶುಂಠಿ ತೊಗೊಂಡಿದ್ದೀನಿ. ನೋಡ್ಬೋದು ನೀವು, ಸ್ವಲ್ಪ ದೊಡ್ಡ ತುಂಡೆ ಶುಂಠಿ ತೊಗೊಂಡಿದ್ದೀನಿ ನಾನು. ಅರ್ಧ ಬೆರಳಷ್ಟು ಅಂತ ಹೇಳ್ಬೋದು. ಅಷ್ಟು ಶುಂಠಿ ತೊಗೊಳ್ಳಿ. ಕರೆಕ್ಟಾಗಿ ಇದನ್ನು ಜಜ್ಜಿ ಇದರ ರಸ ಕೂಡ ನಾವು ತೆಗಿಲಿಕ್ಕುಂಟು. ಹಾಗಾಗಿ ಚೆನ್ನಾಗಿ ಇದನ್ನು ನೀವು ಈ ರೀತಿ ಜಜ್ಜಬೇಕು. ಓಕೆ, ಇದನ್ನು ಕೂಡ ಸೇಮ್ ಅದೇ ರೀತಿ, ಆದರೆ ಬೇರೆಯೇ ಬೌಲಿಗೆ ತೆಗಿಬೇಕು ನೀವು. ಅಂದರೆ ಬೇರೆ ಸಪ್ರೇಟಾಗಿ ಬೇರೆಯೇ ಒಂದು ಪಾತ್ರೆಗೆ ನೀವು ತೆಗಿಬೇಕು. ಇದನ್ನು ಸಣ್ಣ ಕಪ್ಪಿಗೆ ತೆಗಿಬೇಕು ನೋಡಿ, ಸಪ್ರೇಟಾಗಿ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ಸುಣ್ಣದ ಅಂಶ ಇದೆ. ಆ ಸುಣ್ಣದ ಅಂಶ ಕೆಳಗೆ ಕೂತ್ಕೊಳ್ಬೇಕು. ಮೇಲಿನ ನೀರು ಮಾತ್ರ ನಾವು ಯೂಸ್ ಮಾಡಲಿಕ್ಕೆ. ಸಣ್ಣ ಮಕ್ಕಳಿಗೆ ಕೊಡೋದಾದರೆ, ದೊಡ್ಡವರಿಗೆ ಆದರೆ ನೀವು ಡೈರೆಕ್ಟಾಗಿ ಇದನ್ನು ಯೂಸ್ ಮಾಡ್ಬೋದು. ಯಾಕೆಂದರೆ ಸಣ್ಣ ಮಕ್ಕಳಿಗೆ ತುಂಬ ಸ್ಟ್ರಾಂಗ್ ಆಗುತ್ತೆ ಇದರಲ್ಲಿರುವ ಸುಣ್ಣದ ಅಂಶ. ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಇದನ್ನು ಸಪ್ರೇಟಾಗಿ ಇಡಿ ಸ್ವಲ್ಪ ಹೊತ್ತು. ಆಮೇಲೆ ನಾನಿಲ್ಲಿ ತುಳಸಿ ಎಲೆ ಎಲ್ಲರಿಗೂ ಗೊತ್ತುಂಟು. ಶೀತ, ಕೆಮ್ಮು ಎಲ್ಲದಕ್ಕೂ ಒಳ್ಳೆಯದು. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಇದೆ. ಎಲ್ಲದಕ್ಕೂ ಇದು ಬೆಸ್ಟ್. ಇದನ್ನು ಚೆನ್ನಾಗಿ ಈ ರೀತಿ ನೋಡಿ ಜಜ್ಜಿ ಆಮೇಲೆ ಇದರ ರಸ ಕೂಡ ತೆಗಿರಿ. 2-3 ಹನಿಯಷ್ಟು ರಸ ಸಿಕ್ಕಿದ್ರೂ ಸಾಕಿದ್ರದು ತುಂಬ ಬೆಸ್ಟ್. ಇದು ಇಲ್ದಿದ್ರೆ ನೀವು ಸ್ವಲ್ಪ ವೀಳ್ಯದಿಲ್ಲ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಅದು ಕೂಡ ಬೆಸ್ಟ್. ಸಿಗುವುದಾದರೆ ನಿಮಗೆ ಅದನ್ನು ಕೂಡ ನೀವು ಯೂಸ್ ಮಾಡಿ. ನಾನು ಇದನ್ನು ನೀರುಳ್ಳಿ ರಸ ತೆಗೆದಿದ್ದೆ ನೋಡಿ, ಅದಕ್ಕೆ ಹಿಂಡ್ತಾ ಇದ್ದೀನಿ ನೋಡಿ. ಓಕೆ, ಇವಾಗ ನೋಡಿ ಶುಂಠಿ ರಸ ನಿಮಗೆ ಕಾಣ್ತಾ ಉಂಟು ನೋಡಿ, ಕೆಳಗಡೆ ವೈಟ್ ನಿಂತಿದೆ. ಅದು ಹಾಕಲಿಕ್ಕಿಲ್ಲ, ನಾವು ಡೈರೆಕ್ಟ್ ಮೇಲಿನ ನೀರನ್ನು ಮಾತ್ರ ಇದಕ್ಕೆ ಹಾಕಿ. ಓಕೆ, ಇಷ್ಟು ಆಗಿದೆ. ಇವಾಗ ಇದಕ್ಕೆ ಹನಿಯನ್ನು ಸೇರಿಸಿ. ಬೇಕಿದ್ದರೆ ಮಾತ್ರ ನೀವು ಹನಿಯನ್ನು ಸೇರಿಸ್ಬೋದು. ಇಲ್ಲದಿದ್ದರೆ ಡೈರೆಕ್ಟಾಗಿ ಇದನ್ನು ನೀವು ಕುಡಿದರೆ ಸಾಕು. ನೀವು ಎಲ್ಲ ವಾಂತಿಯಾಗಿ ಕೂಡ ಹೋಗುತ್ತೆ. ಓಕೆ, ಖಾಲಿ ಹೊಟ್ಟೆಗೆ ಕುಡೀರಿ, ಮಕ್ಕಳಿಗೆಲ್ಲ ಕೊಡೋದಾದರೆ. ನೆಕ್ಸ್ಟ್ ಇದಕ್ಕೆ ನಾನು ಸ್ವಲ್ಪ ನೋಡಿ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಏನು ಮಾಡುತ್ತೆ, ಏನಾದರೂ ಎಲ್ಲದಕ್ಕೂ ಒಳ್ಳೆಯದು. ಗಾಯ ಅದು ಇದು ಏನಿದ್ರೂ ಅದಕ್ಕೆ ಬೆಸ್ಟ್ ಇದು ಅರಿಶಿನ. ಸ್ವಲ್ಪ ಹಾಕಿ, ಮನೆಯಲ್ಲೇ ತಯಾರಿಸಿದ ಅರಿಶಿನ ಇದ್ದರೆ ತುಂಬ ಬೆಸ್ಟ್. ಪ್ಯೂರ್ ಅಂತ ಹೇಳ್ತಾರೆ ನೋಡಿ ಅದು. ಆಮೇಲೆ ಸ್ವಲ್ಪ ನಾನಿಲ್ಲಿ ಸ್ವಲ್ಪನೇ ಸಾಕು. ದೊಡ್ಡವರಿಗೆ, ಸಣ್ಣ ಮಕ್ಕಳಿಗೆ ಆದರೆ ಇದನ್ನು ಹಾಕಬೇಕಂತ ಇಲ್ಲ. ಪೆಪ್ಪರ್ ಪೌಡ್ರ್, ಕಾಳು ಮೆಣಸಿನ ಹುಡಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡಿ, ಖಾಲಿ ಹೊಟ್ಟೆಗೆ ಕೊಡಿ. ಸಣ್ಣ ಮಕ್ಕಳಾದರೆ 1 ಸ್ಪೂನಷ್ಟು ಕೊಟ್ಟರೆ ಸಾಕು, ಜಾಸ್ತಿ ಕೊಡಬೇಡಿ. ಸ್ವಲ್ಪ ದೊಡ್ಡ ಮಕ್ಕಳಾದರೆ 2-3 ಸ್ಪೂನಷ್ಟು ಕೊಡ್ಬೋದು. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕೊಡಿ. ಯಾಕೆಂದರೆ ಇದರಿಂದ ವಾಂತಿ ಮಾಡ್ತಾರೆ ಮಕ್ಕಳು. ಎಲ್ಲ ಕಫವನ್ನು ವಾಂತಿ ಮಾಡಿ ಹೋಗುತ್ತೆ. ಒಮ್ಮೆಲೆ ಇದನ್ನು ಕೊಟ್ಟು ಮಕ್ಕಳು ವಾಂತಿ ಮಾಡದಿದ್ದರೆ ನಿಮ್ಮ ಬೆರಳು ತೆಗೆದು ಮಕ್ಕಳ ಬಾಯಿಯೊಳಗೆ ಹಾಕಿ ಎಲ್ಲವನ್ನು ಕಫ ವಾಂತಿಯಾಗಿ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತಲೆ ಹಿಡಿದಿದ್ದೆಲ್ಲ ಹೋಗಿ ಒಳ್ಳೆ ರೀತಿಯಲ್ಲಿ ಮಲಗ್ತಾರೆ. ದೊಡ್ಡವರಿಗೆ ಕೂಡ ಹಾಗೆಯೇ ಇದನ್ನು ಕುಡೀರಿ. ಒಮ್ಮೆಲೆ ನಿಮಗೆ ವಾಂತಿಯಾಗಿ ಹೋಗದಿದ್ದರೂ ಬೇದಿಯಲ್ಲಿ ಕಫ ಎಲ್ಲ ಹೋಗುತ್ತೆ. ಹಾಗಾಗಿ